हेलो फ्रेंड्स हेगिदीर ई होप नहीं चेनर अंदी नानू कूपर आगे मत इंटरेस्टिंग टॉपिक कन्डदली प्रीतिया स्वागत हुड़गर आगे हुड़गर कूड़ा हस्त मैथुन हस्त प्रयोग मोतार अथवा इवा कुरी अरे आड़गे मेलगडे सैड हल्ली हुला हेगे तवे फ्रेंड्स हुड़गर के नईटा अरे स्वप्न दोष आगते निम्गू कूड़ा यावत्तादरू आगिरबहुदु हुडिगियरिगू ई रीति आगुत्ते गाइस वीडियो तुम्बा इनफार्मेटिव मत्ते इंटरेस्टिंग इरुत्ते सो नीवु एनु माडबेकंद्रे एल्लू स्किप माडदे वीडियोन एंड वर्गू नोडबेकु सो नेडरी टाइम ना वेस्ट माडदे ई ओंदु अमेजिंग वीडियोन स्टार्ट माडोण फैक्ट नंबर 10 गाइस निम्गेनादरू गोत्ता लारिया पॉलीमॉर्फान ओंदु फंगस इदे अदन्न नोडकूडले यारिगादरू तुम्बा भय उंटागुत्ते इदन्न नोडिद्रे सत्त मनुष्यन कै नेलदिंद होरगे बंदिरुव हागे अनिसुत्ते इतर साइंटिफिक नेम लारिया पॉलीमॉर्फा इदे मत्ते इदन्न डेड मैन फिंगर्स अंत कूड करियलागुत्ते फ्रेंड्स इदु होसदागि यारादरू नोडिद्रे अवरिगे तुंबा भय उंटुमाडुत्ते मत्ते तुंबा विशेष एनंद्रे इतर फिंगर्स मेले फिंगर प्रिंट कूड इदे फैक्ट नंबर 9 इस्तांबुल देशदल्लि केलोंदु अपार्टमेंट इवे इवु माइनक्राफ्ट अपार्टमेंट अंत हेसरिनिंद फेमस इवे फ्रेंड्स इदरल्लि एनप्प विशेष अंद्रे इवु मल्टि कलर अपार्टमेंट इवे इवु नोडलिक्के कार्टून वीडियोस अल्लि काणो बिल्डिंग तर इल्ल गेम अल्लि काणो बिल्डिंग तर कानिसुत्ते फैक्ट नंबर 8 गैस नीवु फार्मर इल्ल रैतन मक्कळागिद्रे नीवु अब्सर्व माडिरबहुदु आडुगळिगे अंद्रे कुरिगळिगे मेलगडे सैड हल्लुगळु इरोदिल्ल कुरिगळिगे डेंटल प्याड इरुत्ते अपर टीत अस्टे अंद्रे मेलगडे मात्र हल्लिरोदिल्ल हल्लिरुत्ते इदरिंद हुल्लन सण माड्तवे मत्ते हुल्लन तिंतवे फैक्ट नंबर 7 गैस नीवु गूगल मैप नोडिरबहुदु इल्ल गूगल मैप अल्लि यावत्तादरू ओंदसल आदरू निम्म मनेन हुडुकलिक्के ट्राई कूड माडिरुत्तीर आदरे इंडियादल्लि मनेगळागलि सिटिगळागलि तुंबा ब्लर ब्लर आगि कानिसुत्ते आदरे इदे अमेरिका अंत देशगळल्लि तुंबा क्लियर आगि कानिसुत्ते इदर हिंदिन रीजन एनंद्रे फ्रेंड्स आक्चुअलि गूगल मैप तुंबा क्लियर मत्ते तुंबा डीटेलिंग आगिरुत्ते आदरे सेक्यूरीटी रीजन इंडियन गवर्नमेंट कडेयिंद इदु इंडियादल्लि ब्लर माडलागिदे इंडियन आर्मी आगिरबहुदु इल्ल हाई प्रोफाइल मनेगळागिरबहुदु ई एल्ल सेन्सिटिव डेटा शत्रुगळ केले सिग्दे इरलि अंत ई रीति माडलागिदे गैस इदर बग्गे निमगे अनिसुत्ते ओंदसल कमेंट माडि फैक्ट नंबर 6 नाइट फॉल अंद्रे स्वप्न दोष गैस स्वप्न दोष जास्ति यंग हुडुगरल्लि इल्ल टीनेज हुडुगरल्लि आगुत्ते स्वप्न दोष ಏನಕ್ಕೆ ಆಗುತ್ತೆ ಅಂದ್ರೆ ಮೊದಲು ನಾವು ಕೆಲವೊಂದು ವಿಷಯಗಳನ್ನು ತಿಳ್ಕೊಬೇಕಾಗುತ್ತೆ ನಮ್ಮ ಶರೀರದಿಂದ ವೀರ್ಯ ಮೂರು ವೇಳೆ ಹೊರಗೆ ಬರುತ್ತೆ ನಾವು ಸೆಕ್ಸ್ ಮಾಡಿದಾಗ ಇಲ್ಲ ಮಾಸ್ಟರ್ಬೇಟ್ ಮಾಡಿದಾಗ ಇಲ್ಲ ಸ್ವಪ್ನ ದೋಷದಿಂದ ಇಲ್ಲ ನೈಟ್ ಫಾಲ್ ಇಂದ ಹೊರಗೆ ಬರುತ್ತೆ ಫ್ರೆಂಡ್ಸ್ ನಮ್ಮ ಟೆಸ್ಟಿಸ್ ದು ವೀರ್ಯ ಸಂಗ್ರಹ ಮಾಡುವ ಒಂದು ಕೆಪಾಸಿಟಿ ಇದೆ ನಾವು ಮಾಸ್ಟರ್ಬೇಟ್ ಮಾಡಿದಾಗ ಇಲ್ಲ ಸೆಕ್ಸ್ ಮಾಡಿದಾಗ ನೈಟ್ ಫಾಲ್ ಮುಖಾಂತರ ಇಲ್ಲ ಸ್ವಪ್ನ ದೋಷದ ಮುಖಾಂತರ ಇದು ತಾನಾಗಿ ತಾನೇ ಹೊರಗಡೆ ಬರುತ್ತೆ ರಾತ್ರಿ ಹೊತ್ತು ಸೆಕ್ಸ್ ಬಗ್ಗೆ ಥಿಂಕ್ ಮಾಡಿದಾಗ ಇಲ್ಲ ಡ್ರೀಮ್ ಅಲ್ಲಿ ಸೆಕ್ಸ್ ಕಂಟೆಂಟ್ ಬಂದಾಗ ಸ್ವಪ್ನ ದೋಷ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ ಗೈಸ್ ಇದೊಂದು ನ್ಯಾಚುರಲ್ ಪ್ರೋಸೆಸ್ ಇದೆ ಇದರ ಬಗ್ಗೆ ನಿಮಗೆ ಹೇಗೆ ಅನಿಸ್ತೋ ಒಂದ್ಸಲ ಕಮೆಂಟ್ ಮಾಡಿ ಫ್ಯಾಕ್ಟ್ ನಂಬರ್ 5 ಗೈಸ್ ನೀವು ಪಾರ್ಕ್ ಅಲ್ಲಿ ಇಲ್ಲ ಯಾವುದಾದ್ರೂ ಟೂರಿಸ್ಟ್ ಪ್ಲೇಸ್ ಅಲ್ಲಿ ಹೋದಾಗ ಅಲ್ಲಿ ಟಿಕೆಟ್ ನ ಖರೀದಿ ಮಾಡಿರ್ತೀರ ಆದ್ರೆ ಇದರ ಹಿಂದ್ಗಡೆ ಒಂದು ಅಮೇಜಿಂಗ್ ಫ್ಯಾಕ್ಟ್ ಇದೆ ನೀವು ಟಿಕೆಟ್ ನ ಖರೀದಿ ಮಾಡಬೇಕಾದ್ರೆ ಆ ಟಿಕೆಟ್ ಮೇಲ್ಗಡೆ ಒಂದು ನಂಬರ್ ಇರುತ್ತೆ ಆ ನಂಬರ್ ಇದಕ್ಕಿಂತ ಮುಂಚೆ ಎಷ್ಟು ಜನ ಅಲ್ಲಿ ವಿಸಿಟ್ ಮಾಡಿದ್ದಾರೆ ಇಲ್ಲ ಇದಕ್ಕಿಂತ ಮುಂಚೆ ಎಷ್ಟು ಟಿಕೆಟ್ ಖರೀದಿ ಆಗಿದೆ ಅಂತ ತೋರಿಸ್ಕೊಡುತ್ತೆ ಎಕ್ಸಾಂಪಲ್ ನೀವು 55,601 ನಂಬರ್ ನ ಟಿಕೆಟ್ ನಲ್ಲಿ ಖರೀದಿ ಮಾಡ್ತಿದ್ರೆ ಇದಕ್ಕಿಂತ ಮುಂಚೆ 55,600 ಜನ ಆ ಪಾರ್ಕ್ ಅಲ್ಲಿ ವಿಸಿಟ್ ಮಾಡಿದ್ದಾರೆ ಮತ್ತೆ ಟಿಕೆಟ್ ನ ಖರೀದಿ ಮಾಡಿದ್ದಾರೆ ಅಂತ ಅರ್ಥ ಅಂದ್ರೆ ಪಾರ್ಕ್ ಸ್ಟಾರ್ಟ್ ಆದಾಗ ಟಿಕೆಟ್ ನಂಬರ್ 00001 ಇರುತ್ತೆ फैक्ट नंबर 4 ಒಂದು ಬೈಕ್ ಇದೆ ಈ ಬೈಕ್ ತುಂಬಾ ಯೂನಿಕ್ ಇದೆ ಏನಕ್ಕೆ ಅಂದ್ರೆ ಈ ಬೈಕ್ ಗೆ ಮಲ್ಟಿ ಕಲರ್ ಇದೆ ಇಂಟರ್ನೆಟ್ ಅಲ್ಲಿ ಈ ಬೈಕ್ ತುಂಬಾ ಫೇಮಸ್ ಕೂಡ ಇದೆ ಇದರ ಬಗ್ಗೆ ಆರ್ಟಿಕಲ್ ಕೂಡ ನೀವು ನೋಡಬಹುದು ಫ್ರೆಂಡ್ಸ್ ತುಂಬಾ ಅಮೇಜಿಂಗ್ ವಿಷಯ ಏನಂದ್ರೆ ಈ ಬೈಕ್ ಗೆ ಎರಡು ಬೆಕ್ಕಿನ ಮರಿಗಳಿವೆ ಮತ್ತೆ ಎರಡು ಬೆಕ್ಕಿನ ಮರಿಗಳಿಗೆ ಇದರ ಒಂದೊಂದು ಕಲರ್ ಡಿವೈಡ್ ಆಗಿದೆ ಫ್ಯಾಕ್ಟ್ ನಂಬರ್ 3 ಗೈಸ್ ಕೆಲವೊಂದು ಸಲ ಕೆಲವೊಂದು ಹಣ್ಣುಗಳು ತುಂಬಾ ಯೂನಿಕ್ ಶೇಪ್ ನ ಪಡ್ಕೊತವೆ ಈ ಫೋಟೋದಲ್ಲಿ ನೀವು ನೋಡಬಹುದು ಸ್ಟ್ರಾಬೆರಿ ಯಾವ ರೀತಿ ಇದೆ ಅಂತ ಈ ಸ್ಟ್ರಾಬೆರಿ ಗೆ ತುಂಬಾ ಸ್ಟ್ರಾಬೆರಿಗಳು ಅಂಟಿಕೊಂಡಿವೆ ಮತ್ತೆ ಇದು ನೋಡಲಿಕ್ಕೆ ಹರ್ಟ್ ತರ ಕಾಣಿಸ್ತಾ ಇದೆ ಫ್ಯಾಕ್ಟ್ ನಂಬರ್ 2 ಬಹಳಷ್ಟು ಜನರ ಮೈಂಡಲ್ಲಿ ಕ್ವೆಶ್ಚನ್ ಇರುತ್ತೆ ಹುಡುಗಿಯರು ಕೂಡ ಮಾಸ್ಟರ್ ಬೀಟ್ ಇಲ್ಲ ಹಸ್ತ ಪ್ರಯೋಗ ಮಾಡ್ಕೋತಾರ ಅಂತ ಇತರ ಆನ್ಸರ್ ಇದೆ ಹೌದು ಹುಡುಗಿಯರು ಕೂಡ ಮಾಸ್ಟರ್ ಬೀಟ್ ಮಾಡ್ಕೋತಾರೆ ಇಂಡಿಯಾದಲ್ಲಿ 90% ಹುಡುಗಿಯರು ಮಾಸ್ಟರ್ ಬೀಟ್ ಇಲ್ಲ ಹಸ್ತ ಪ್ರಯೋಗ ಮಾಡ್ಕೋತಾರೆ ಫ್ರೆಂಡ್ಸ್ ಹುಡುಗರಲ್ಲಿ ಮಾಸ್ಟರ್ ಬೀಟ್ ಈ ವಿಷಯ ತುಂಬಾ ಕಾಮನ್ ಆಗಿದೆ ಮತ್ತೆ ಅವರೆಲ್ಲರ ಜೊತೆ ಶೇರ್ ಕೂಡ ಮಾಡ್ಕೋತಾರೆ ಆದ್ರೆ ಹುಡುಗಿಯರು ತುಂಬಾ ನಾಚಿಕೆ ಸ್ವಭಾವ ಇರೋದ್ರಿಂದ ಅವರು ಇವನ್ ತಮ್ಮ ಫ್ರೆಂಡ್ಸ್ ಜೊತೆ ಕೂಡ ಈ ವಿಷಯ ಶೇರ್ ಮಾಡ್ಕೊಳ್ಳೋದಿಲ್ಲ ಫ್ಯಾಕ್ಟ್ ನಂಬರ್ 1 ಗೈಸ್ ಸೈನ್ಸ್ ಅಲ್ಲಿ ಫ್ಯಾಕ್ಟ್ ತುಂಬಾ ಅಮೇಜಿಂಗ್ ಆಗಿದೆ ಈ ಫ್ಯಾಕ್ಟ್ ನಾನು ಖಂಡಿತ ಕೇಳಲೇಬೇಕು ಒಂದ್ಸಲ ಸೈಂಟಿಸ್ಟ್ಗಳಿಗೆ 5700 ವರ್ಷಗಳ ಹಿಂದಿನ ಒಂದು ಚುಯಿಂಗಮ್ ಸಿಕ್ತು 5700 ವರ್ಷಗಳಿಂದ ಈ ಚುಯಿಂಗಮ್ ಹೇಗೆ ತಯಾರಾಯಿತು ಮತ್ತೆ ಎಲ್ಲಿಂದ ಬಂತಂತ ಸೈಂಟಿಸ್ಟ್ಗಳು ಕೂಡ ಇದರ ಬಗ್ಗೆ ಗೊತ್ತಿಲ್ಲ ಆದ್ರೆ ಆ ಚುಯಿಂಗಮ್ ಯಾರಾದರೂ ತಿಂದಿರ್ತಾರೆ ಮತ್ತೆ ಅಲ್ಲಿ ಒಗ್ದಿದ್ರು ಆ ಚುಯಿಂಗಮ್ ನ ತಿಂದಂತ ವ್ಯಕ್ತಿಯ ಡಿಎನ್ಎ ಇವತ್ತು ಆ ಚುಯಿಂಗಮ್ದಲ್ಲಿ ಇದೆ ಆ ಡಿಎನ್ಎ ಇಂದ ಸೈಂಟಿಸ್ಟ್ ಆ ಚುಯಿಂಗಮ್ ನ ತಿಂದಂತ ವ್ಯಕ್ತಿ ಯಾವ ರೀತಿ ಕಾಣಿಸಬಹುದು ಅಂತ ಫೋಟೋನ ಕಂಡುಹಿಡಿದಿದ್ದಾರೆ ಆ ಫೋಟೋನ ನೀವು ಒಂದ್ಸಲ ನೋಡಿ ಫ್ರೆಂಡ್ಸ್ ಈ ಎಲ್ಲ ಅಮೇಜಿಂಗ್ ಫ್ಯಾಕ್ಟ್ ಕೇಳಿ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಖಂಡಿತ ಲೈಕ್ ಮಾಡಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಪ್ಲೀಸ್ ರಿಕ್ವೆಸ್ಟ್ ಇದೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಸಿಗೋಣ ಇಂಥದ್ದೇ ಅಮೇಜಿಂಗ್ ಮತ್ತೆ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ